ಹಾವೇರಿ ಜಿಲ್ಲೆಯಲ್ಲಿನ ರೈತರ ಆತ್ಮಹತ್ಯೆ ಪ್ರಕರಣಗಳ ಕುರಿತು ವಿಧಾನಸಭೆಯಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾತನಾಡಲು ಎದ್ದು ನಿಂತಾಗ ಹಾವೇರಿ ಜಿಲ್ಲೆ ಹಿರೇಕೆರೂರು ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಯು ಬಿ ಬನಕಾರ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಶಾಸಕ ಯು ಬಿ ಬನಕಾರರ ನಡೆ ಖಂಡನೀಯ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಮತ್ತು ಹಸಿರು ಸೇನೆ ಮುಖಂಡ ಶಂಕರಗೌಡ ಶಿರಗಂಬಿ ತಿಳಿಸಿದ್ದಾರೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ಪಟ್ಟಣದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಹಾವೇರಿ ಜಿಲ್ಲೆಯಲ್ಲಿ 2023 ಜನವರಿಯಿಂದ ಜುಲೈ 20ರವರೆಗೆ ಸುಮಾರು 64 ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಕುರಿತು ಜಿಲ್ಲೆಯ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿವೆ. ಆದರೆ ಶಾಸಕ ಬನಕಾರರು ಪ್ರತಿನಿಧಿಸುವ ಹಿರೇಕೆರೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ 7 ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದರೂ ಶಾಸಕ ಬನಕಾರರು ರೈತರ ಆತ್ಮಹತ್ಯೆ ಕುರಿತು ಮಾತನಾಡಲು ಮುಂದಾದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಆಕ್ಷೇಪ ವ್ಯಕ್ತಪಡಿಸಿದ್ದು ತೀರಾ ಖಂಡನೀಯ ಎಂದು ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ರಟ್ಟಿಹಳ್ಳಿ, ಏನೊಂದು ವಿಚಾರವಾಗಿ ನಿನ್ನೆ ವಿಧಾನಸಭೆಯಲ್ಲಿ ನಮ್ಮ ರಾಜ್ಯದ ರೈತ ನಾಯಕರಾಗಿದ್ದಂಥ ದರ್ಶನ್ ಪುಟ್ಟಣ್ಣಯ್ಯವರು ಈ ರೈತರ ಆತ್ಮಹತ್ಯೆ ಬಗ್ಗೆ ಸರ್ಕಾರದ ಒಂದು ಗಮನ ಸೆಳೆಯಲು ಇಡೀ ನಮ್ಮ ಹಾವೇರಿ ಜಿಲ್ಲೆಯಾದ್ಯಂತ ರೀಸೆಂಟಾಗಿ ಒಂದು 5 ತಿಂಗಳ ಹಿಂದೆ 18 ಆತ್ಮಹತ್ಯೆ ಆಗಿವೆ ಅಂತಂದು ಹೇಳ್ತಾ ಇದ್ದರು. ಆ ಹೇಳೋ ಒಂದು ಸಂದರ್ಭದಲ್ಲಿ ಮೊನ್ನೆ ನಮ್ಮ ತಾಲೂಕಿನ ಶಾಸಕರಾದಂಥ ರಟ್ಟಿಹಳ್ಳಿ ಮತ್ತು ಹಿರೇಕೆರೂರು ತಾಲೂಕಿನ ಶಾಸಕ ಯು ಬಿ ಬಣಕಾರ್ ಅವರು ಅದಕ್ಕೆ ಆಕ್ಷೇಪಣೆ ತಂದಿದ್ದಾರೆ. ಮತ್ತು ಮಾನ್ಯ ದರ್ಶನ್ ಪುಟ್ಟಣ್ಣಯ್ಯವರು ಕೇವಲ ಮೇಲುಕೋಟೆಗೆ ಮಾತ್ರ ರೈತ ಸಂಘದ ಒಂದು ನಾಯಕರಲ್ಲ, ಇಡೀ ರಾಜ್ಯದ ನಾಯಕರವರು. ಆ ನಾಯಕರ ಎದುರಿಗೆ ಹಾವೇರಿ ಜಿಲ್ಲೆಯಲ್ಲಿ ಯಾವ ತಾಲೂಕಿನ ಎಷ್ಟಾಗ್ಯವೋ ಏನಾಗ್ಯವೋ ಅಂತಂದು ಹೇಳಿದ್ರೆ ಮಾನ್ಯ ಪುಟ್ಟಣ್ಣಯ್ಯವರು ದರ್ಶನ್ ಪುಟ್ಟಣ್ಣಯ್ಯವರು ಏನು ಮಾಡಿದ್ದಾರೆ ಅಂದರೆ, ಈ ಒಂದು ಪತ್ರಿಕೆಯ ಮುಖಪುಟದಲ್ಲಿ ಆಧಾರ ತಕ್ಕೊಂಡು ಹಾವೇರಿ ಜಿಲ್ಲೆ 18 ಆಗ್ಯವ ಅಂತ ಹೇಳ್ಯಾರ. ಅವರಿಗೆ ಪತ್ರಿಕೆಯ ಮೇಲೆ ವಿಶ್ವಾಸ ಇಲ್ಲ. ನಮ್ಮ ಮಾನ್ಯ MLA ಅವರಿಗೆ ಪತ್ರಿಕೆಯಲ್ಲಿ ಸಾವಿರಾರು ಬರ್ತಾವು, ಅವೆಲ್ಲ ನಿಜ ಅಲ್ಲ, ಎಷ್ಟೋ ಸುಳ್ಳು ಬರ್ಬೋದು ಅಂತ ಪತ್ರಿಕೆಯ ಮೇಲೆ ಒಂದು ಆಪಾದನೆ ಮಾಡಿ ಈ ಒಂದು ಅಂಕಿಅಂಶನ ಸರ್ಕಾರ ಗಮನ ಸೆಳೆಯಬೇಕಾರೆ ಮಾನ್ಯ ಪುಟ್ಟಣ್ಣಯ್ಯವ್ರನ್ನ ಈ ಒಂದು ಇದನ್ನು ಅಬ್ಜೆಕ್ಷನ್ ಮಾಡಿದ್ದಾರೆ. ಆದ ಕಾರಣ ಇಡೀ ನಾವು ಹಾವೇರಿ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ರೈತ ಸಂಘಟನೆ ವತಿಯಿಂದ ಈ ಒಂದು ಪತ್ರಿಕಾ ಮುಖಾಂತರ ನಾವು ಈ ವರದಿ ಸಮೇತ ಬಂದಿದ್ದೇವೆ. ಇಡೀ ನಮ್ಮ ತಾಲೂಕಿನಲ್ಲಿ ರಟ್ಟಿಹಳ್ಳಿ ತಾಲೂಕಿನಲ್ಲಿ ಹಿರೇಹೆಚ್ಚಿ ಗ್ರಾಮದ ಒಬ್ಬ ರೈತ, ಬುಳ್ಳಾಪುರ ಗ್ರಾಮದ ಒಬ್ಬ ರೈತ ಹಾಗೂ ಸದ್ಗಿಳ್ಳಿ ಗ್ರಾಮದ ಒಬ್ಬರು, ನಮ್ಮ ತಾಲೂಕಿನಲ್ಲಿ 3 ಇದಾವೆ, ಹಿರೇಕೆರೂರು ತಾಲೂಕಿನಲ್ಲಿ 4 ಇದ್ದಾರೆ. ಈ ಥರ ನಮ್ಮ ತಾಲೂಕಿನಲ್ಲಿ 7 ಒಂದು ಇದ್ದರು ನಮ್ಮ ಶಾಸಕರ ಗಮನಕ್ಕೆ ಬಂದಿಲ್ಲ. ಆದ್ದರಿಂದ ದಯಮಾಡಿ ಇದನ್ನು ನಾವು ಕರ್ನಾಟಕ ರಾಜ್ಯ ರೈತ ಸಂಘದವರು ಇನ್ನು ವಿರೋಧ ಮಾಡ್ತಾ ಇದ್ದೇವೆ. ಯಾಕೆಂದರೆ ರಾಜ್ಯದ ಗಮನ ಸೆಳೆಯೋದು ಬಹಳ ಮುಖ್ಯ. ಅಂಥ ಟೈಮ್ನಲ್ಲಿ ಇವರು ರೈತರ ಸಮಸ್ಯೆಗಳನ್ನು ಯಾವುದು ಎತ್ತಿ ದೃಷ್ಟಕ್ಕೆ ಒಬ್ಬ ರೈತ ನಾಯಕರು ಇರ್ತಾರೆ ಅಂದಾಗ ಅದಕ್ಕೆ ಇವರು ಸಪೋರ್ಟ್ ಆಗಿ ನಿಲ್ಬೇಕಿತ್ತು ಅಂತ ವಿರೋಧ ಮಾಡ್ಯಾರ. ಇದನ್ನು ಬಲವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತದೆ. ಏನೈತು ವರದಿ ಕೊಟ್ಟಿಲ್ಲ. ಅದೇ ಥರ ನಮ್ಗೀಗ ಮೊನ್ನೆ ಈ 2023 ಎಷ್ಟದೋ 200 ಈ PDF ಫೈಲ್ ನೋಡಿದೆ. ಇದು 62 ಪ್ರಕರಣಗಳದಾವ. ರೀಸೆಂಟ್ ಆಗಿ ಮುಂಗಾರು ಸ್ಟಾರ್ಟ್ ಆದಮ್ಯಾಗ 18 ಪ್ರಕರಣಗಳಾಗಿವೆ. ಆದ್ದರಿಂದ ಇದು ಸತ್ಯಾಂಶ ಇದ್ರೂ ಇದಕ್ಕೆ ಆಕ್ಷೇಪಣೆ ಮಾಡಿದ್ದಾರೆ ನಮ್ಮ MLA. ಅಲ್ಲ, ಈಗ ಜನವರಿ 2023 ಇಲ್ಲಿವರೆಗೂ 64 ಅದು ಹಾವೇರಿ ಜಿಲ್ಲೆಯೊಳಗೆ ರೈತ. ಹೌದು ಅದು 64 ಸ್ಟ್ಯಾಟಿಸ್ ಇದನ್ನು ತೊಗೊಂಡಿರಿ ಎಲ್ಲ PDF ಫೈಲ್ ನಿಮಗೆ ಒಂದು ಸ್ವಲ್ಪ 64 ಈ ಮುಂಗಾರು ಟೈಮ್ನಾಗ ಒಟ್ಟು ಹಾವೇರಿ ಮೇಲ್ಕೋಟೆ ಶಾಸಕರಾಗಿ ಅವ್ರು ಏನ್ ಮಾಡ್ಯಾರ, ಮೇಲ್ಕೋಟೆ ಶಾಸಕ ಜಿಲ್ಲಾ ಬಾರ್ ಹೇಳ್ಯಾರ, ತಾಲೂಕಿಂದ ಇವ್ರು MLA ಇವ್ರು ತಿಳ್ಕೊಬೇಕು. ಇವ್ರು ತಿಳ್ಕೊಬೇಕಾದ ಅವರು ಮೇಲ್ಕೋಟೆಯಿಂದ ಶಾಸಕರು ಜಿಲ್ಲೆ ರೈತರ ಸಮಸ್ಯೆಗಳನ್ನ ಅಲ್ಲಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಇವರು ಅದಕ್ಕೆ ಆಕ್ಷೇಪಣೆ ಮಾಡಿದಂಗೆ ಇದು ನಮ್ಮ ರೈತ ಸಂಘದಿಂದ ಖಂಡನೆ ಅಂತ. ಹೌದು.